ಪ್ರಿಯಾ, ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ. ನನ್ನ ಹೃದಯ ದೇವನ ದರ್ಶನಕ್ಕಾಗಿ 4 ದಿನಗಳು ಹಂಬಲಿಸಿದೆ. ಈಗ ಅದು ಲಭಿಸಿತು ಸ್ವಾಮಿ. ದೇವಿ, ಪ್ರಾಣೇಶ್ವರ, ದೇವನ ದರ್ಶನವನ್ನೇನು ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿರಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ನಿಮಗೆ ಅರ್ಪಿಸಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಾಣೇಶ್ವರ? ನಿನ್ನ ಹೃದಯದ ಪ್ರೇಮ ಅದು ಮೊದಲಿಂದ ನಿಮ್ಮದಲ್ಲಲ್ವಿ? ಪುನಃ ಕೊಡುವ ಅಗತ್ಯ ಇದೆಯೇ? ಶೃಂಗಾರವನದಲ್ಲಿ ಶೃಂಗಾರವನದಲ್ಲಿ ಸಲ್ಲಾಪದಿನಲಿವ ಚೆಲುವಿನ ಲತೆಯೋ ಕಾದಿಹೆ ಮಧುವನಿಗಲು ಭ್ರಮರ. ಪ್ರಿಯಾ, ಅನುದಿನ ಬೆಳಗಲು ಎನ್ನ ಮನದೊಳು ಅನುದಿನ ಚೆಲುವೆ ಬರಾಗದ ಮದುವೆ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲಲು ಪ್ರೇಮದ ಜ್ಯೋತಿಗೆ ಬೆಳಕನ್ನು ಚೆಲ್ಲಲು ಚೆಲುವೆ ಬರಾಗದ ಮದುವೆ. ಪರಿಮಳ
ಅದನ್ನು ನಾನು ಬಲ್ಲೆ ಪ್ರೇಯಸಿ. ಆಹಾ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಇಲ್ಲಿ ನೋಡು, ಈ ವಸಂತದ ಬಳ್ಳಿಗಳು ಪ್ರತಿದಿನವೂ ಹೊಸ ಹೊಸ ಬಗೆಯ ಹೂಗಳಿಂದ ವಸಂತದ ಬಳ್ಳಿಗಳು ಪ್ರತಿದಿನವೂ ಹೊಸ ಹೊಸ ಬಗೆಯ ಹೂಗಳಿಂದ ಈ ಪ್ರಕೃತಿಯನ್ನು ನಿರ್ಮಿಸುತ್ತಿರುವವು. ಈಗ ಅಕ್ಕಿ ಪಕ್ಷಿಗಳು ತಮ್ಮ ಹಿಂಪಾದ ಗಾನಗಳಿಂದ ಆ ಸೃಷ್ಟಿಕರ್ತನನ್ನು ನಲಿಸುವವು. ಈ ಸರ್ವ ಸಾಕ್ಷಿಯಾದ ಸೂರ್ಯದೇವನು ಪ್ರತಿದಿನವೂ ತನ್ನ ಹೊಸ ಕಾಂತಿಯಿಂದ ಈ ಜಗತ್ತನ್ನು ಬೆಳಗುವನು. ಹಾಗೆಯೇ ಈ ದಿನ ದುಃಖವು ಮುಂದಿನ ಆನಂದದ ಮೂಲ, ಮುಂದಿನ ದುಃಖವು ಮುಂದಿನ ಆನಂದವು ನಾಳಿನ ದುಃಖದ ಬೀಜ. ಹಾಗೆಯೇ ಪ್ರೇಯಸಿ ಪ್ರೇಮದ ವಿಚಾರವೂ ಹಾಗೆ. ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣೆ ಮತ್ತು ವಿಕರ್ಷಣೆಗಳೇ ಪ್ರೇಮದ ಜೀವ ಗೆಳತಿ. ಹೃದಯೇಶ್ವರಿ, ದೇವರೇ ಪೂಜೆಯನ್ನು ಬಯಸಿದರೆ ಹೃದಯೇಶ್ವರಿ, ನೆನ್ನೆಯ ದಿನ ನಾವು ತೀವ್ರ ವಿಯೋಗದ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಲಿತರಾದೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರೇಮದ ವಿಷಯದಲ್ಲಿ ನೀವು ಮಹಾಪಂಡಿತರಲ್ಲೇ ಸ್ವಾಮಿ. ದೇವರೇ ಪೂಜೆಯನ್ನು ಬಯಸಿದರೆ ಭಕ್ತರಾದ ನಾನು ನಿರಾಕರಿಸೋಳೆ. ಇಲ್ಲಿ ಬನ್ನಿ ಸ್ವಾಮಿ. ಇನ್ನೊಂದು ಆಡಿದೆ ಸ್ವಾಮಿ. ದೇವಿ, ವಿನಯದೊಳ್ಳು ಜೊತೆ ಸೇರಿ, ವಿನಯದೊಳ್ಳು ಜೊತೆ ಸೇರಿ ನಾವಾಡುವ ಬಾರೇ ಮನದಿನಿಯಲ್ಲೇ ಎನ್ನ ಮನದಿನಿಯಲ್ಲೇ. ಪ್ರಾಣೇಶ್ವರ, ದೇವಿ ಪ್ರಾಣೇಶ್ವರ, ಬನ್ನಿ ಪೆಟ್ರೋಲ್ ಕೊಡಿಸಿಕೊಳ್ಳಿ. ನಾನೇ ಪ್ರೇಮದಿಂದ ಕಟ್ಟಿರುವ ಮಾಲಿಕೆಯನ್ನು ಅರ್ಪಿಸಿ. ಪ್ರಾಣೇಶ್ವರ ದೇವಿ, ಭಕ್ತಳಲ್ಲಿ ಪ್ರಸನ್ನನಾಗಬಾರದೆ? ಪ್ರಿಯಾ ದೇವಿ, ಮನಸೋ
ಪ್ರಾಣೇಶ್ವರಿ, ನಿನಗೆ ಪ್ರಾಣೇಶ್ವರ. ಹೌದಾ? ಓ ನಲ್ಲನೆ ಸವಿ ಮಾತೊಂದ ನುಡಿಮೆಯ ನನ್ನ ಜೀವ ಎಂದಿಗೂ ಪ್ರಾಣೇಶ್ವರ. ಆನಂದವೇ ಪ್ರಾಣೇಶ್ವರಿ, ನಿಜವಾಗಿಯೂ ಆ ಮೋಡ ಬಾನಲ್ಲಿ ತೇಲಾಡುವ ನಿನಗಾಗಿ ನಾ ಬಂದಿದ್ದು ನಿನ್ನ ಸಂದೇಶವ ನಿನಗಾಗಿ ನಾ ಹೇಳುವೆ, ನಿನಗಾಗಿ ನಾ ಹೇಳುವೆ. ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆಂತ ನಲ್ಲೇ ನಿನ್ನ ಸಂದೇಶವ ನನಗೆ ಹೇಳಿದೆ. ಪ್ರಾಣೇಶ್ವರ, ಮನಸ್ಸು ಮನದಾಸ ನಿನ್ನ ಬಯಸುತ್ತಿದೆ ಬಾಸುರರಿ, ಮನದಾಸ ನಿನ್ನ ಬಯಸುತ್ತಿದೆ ಬಾಸುಂದರಿ, ರಸಮಯ ಸಂಗೀತರಿ, ರಸಮಯ ಸಂಗೀತರಿ, ಮನಗಾನಂದವ ನೀಡುವಾರೆ, ಮನದಾಸ ನಿನ್ನ ಬಯಸುತ್ತಿದೆ ಬಾಸುಂದರಿ. ಪ್ರಾಣೇಶ್ವರಿ, ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡಲಿ, ಬಯಸಿದೆ ನಿನ್ನ ಪ್ರೇಮಾಮೃತವ ನೀಡದೆ ಹೇಗೆ ಓಡಲಿ, ನನ್ನ ಪ್ರೇಮದ ಕಾವ್ಯ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ದರೆಯೊಳಗೆ, ಸ್ಥಿರವಾಗಿರಲಿ ದರೆಯೊಳಗೆ, ಮಿಲನದ ತನುಮನ, ಮಿಲನದ ತನುಮನ, ಬೆರೆತ ಹಾಲು ಜೇನಿನಂದದಿ, ಬೆರೆತ ಹಾಲು ಜೇನಿನಂದದಿ, ನನ್ನ ದಾಸ ನಿನ್ನ ಬಯಸುತ್ತಿದೆ ಬಾಸುಂದರಿ, ರಸಮಯ ಸಂಗೀತದಿ, ರಸಮಯ ಸಂಗೀತದಿ, ಮನಗಾನಂದವ ನೀಡುವಾರೆ, ನನ್ನ ದಾಸ ನಿನ್ನ ಬಯಸುತ್ತಿದೆ ಬಾಸುಂದರಿ. ಬಯಸಿದ
ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರೋನು. ಬಾ ಕುಳಿತುಕೋ ಪ್ರೇಯಸಿ. ಪ್ರಾಣೇಶ್ವರ, ಈಗಿಂತ ಮುಖಭಂಗಿ ನನ್ನಿಂದ ಏನಾದರೂ ಅಪರಾಧವಾಯಿತು? ದೇವಿ, ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿರುವುದು. ಆದುದರಿಂದ ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಪ್ರೇಯಸಿ. ಪ್ರಾಣೇಶ್ವರ, 4 ದಿನದಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವನ್ನಾದರೂ ನನ್ನೊಡನೆ ಕಾಲ ಕಳೆಯಬಾರದೆ? ದ್ರೋಣರ ಚಕ್ರವ್ಯೂಹವನ್ನು ಬೇಯಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ರಣಾಂಗಣಕ್ಕೆ ಹೊರಟಿರುವೆನು. ನನ್ನನ್ನು ತಡೆಯಬೇಡ ಉತ್ತರ. ನಗುಮೊಗದಿಂದ ನನ್ನನ್ನು ಕಳಿಸಿಕೊಡು. ಪ್ರಿಯ, ಯುದ್ಧಕ್ಕೆ ಹೋಗಲೇಬೇಕಾದರೆ ನಾನು ನಿಮ್ಮ ಸಂಗಡ ಬರುವೆನು. ಅತ್ತೆಯವರು ಮಾವನಿಗೆ ಸಹಾಯ ಮಾಡಿದಾಗೆ ನಾನು ನಿಮಗೆ ಸಹಾಯಗಳಾಗುವೆನು. ದೇವಿ, ಆ ದಿನ ತಾಯಿಯು ಬೇರೆ ಉಪಾಯವಿಲ್ಲದೆ ವಸ್ತ್ರಧಾರಣೆ ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಪ್ರಾಣೇಶ್ವರ, ನಾನು ಸಾರಿ ಹಿರಿಯ ಸ್ವಾಮಿ. ಪ್ರಿಯ, ಯಾರಿಗೆ ಬಿಡಲಿ ಹೇಳಿ ಬಾಣವನ್ನು? ಯಾರಿಗೂ ಬಿಡಬೇಡ, ಮೇಷ ಕಾಯ್ತವ್ರೆ. ಪ್ರಿಯ, ಮನ ವಸಂತನಾಗಮಗೆ ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತನಾಗಮವೋ, ನಾನೇ ವಸಂತ ನೀನೆ ಕೋಗಿಲೆ, ನೀನೆ ಕೋಗಿಲೆ ನಾನೇ ವಸಂತ. ಲಾ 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 ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನಾನೇ ವಸಂತ ನೀನೆ ಕೋಗಿಲೆ, ನಾನೇ ಕೋಗಿಲೆ ನೀನೆ ವಸಂತ. ಜಲಪಾತವಾಗಿ ತುಮಗೆ ಹಿರಿಯಿಂದ ಜಾರಿ ಜಾರಿ ಜಲಪಾತವಾಗಿದು, ಜಲಚಂಡೆ ರೂಪದಲ್ಲಿ ನೀಲ್ಲವೇ, ಜಲಚಂಡೆ ರೂಪದಲ್ಲಿ ನೀಲ್ಲವೇ, ಆರೋಹಣ ಅವರೋಹಣ ಆಲಾಪನೆಯಾಗೆ, ಆರೋಹಣ ಅವರೋಹಣ ಆಲಾಪನೆಯಾಗೆ, ಸ್ವರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ ಬಂದರೆ ಪ್ರಾಣೇಶ್ವರಿ ದೇವಿ, ವಸಂತನಾಗಮಕ್ಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನಾನೇ ವಸಂತ ಕೋಗಿಲೆ ನಾನೇ ವಸಂತ. ಆಹಾ, ನಿಲ್ಲು ಉತ್ತರ. ನಿನ್ನ ಕೋಮಲವಾದ ಅಸ್ತ್ರಗಳಿಗೆ ಇದು ಯೋಗ್ಯವಾದ ಕಾರ್ಯವಿದೆ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುತ್ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ನಿನ್ನ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಒಂದೇ ಎಷ್ಟೊಂದು ಪ್ರೇಮದ ಮಾತುಗಳು. वीरांगियागी कांते
ಬೀಳುವೆ ನಾ ಬೀಳುವೆ ಜನೆ ತಳೆದ ಕೋಪವೇ ಆನಂದವಾಗಿದೆ ನಾ ಬೀಳುವೆ ನಾ ಬೀಳುವೆ ನಾ ನದಿಲೆ ಕೋಮಲ ಬಾಲೆ ಸಂಗ್ರಾಮ ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ನೀರಜನೆ ತಳೆರುತ್ತ ಕೋಪವೇ ಆನಂದವಾಗಿದೆ ನಾ ಬೀಳುವೆ ನಾ ಬೀಳುವೆ ಸ್ವಾಮಿನಿ ಕೋಪ ಸಾಗಿದ್ದ ರೂಪ ಕಾರುಣ್ಯ ಸಂಪನ್ನೆ ಲಾವಣ್ಯ ಧೀರೆ ಮಹೇಶ್ವರಿ ಏಕಿ ಕೋಪ ಕಾರುಣ್ಯ ಸಂಪನ್ನೆ ಲಾವಣ್ಯ ಧೀರೆ ರೂಪ ಸತಿ ವೀರ ಸತಿ ಎಂದೀಗ ಸಾಧಿಸೆ ಆನಂದವಾಗುವೆ ನಾ ಬೇಡುವೆ ಇದು ಉಪಾಸ್ಯದ ಸಮಯವಲ್ಲ ಉತ್ತರ ದೂರ ಇದ್ದವು ಬಂದೊದಗಿರುವುದು ಆದರೂ ನೀನು ನಗುತ್ತಿರುವೆ ಅದ ಪ್ರಪಂಚದಲ್ಲಿ ಸೃಷ್ಟಿಕರ್ತನು ಇಬ್ಬರೆಂದು ತೋರುವುದು ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಾತನೇ ಬೇರೆ ಗಾನಮಯಿಯೂ ಹಾಸ್ಯಮಯಿಯೂ ಆದ ನಿನ್ನಂತಹ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವುದು. ಇದುವರೆಗೂ ಹಾಸ್ಯಮಿಯಾದ ಗಾನಶಿಲಿಯಾದ ಒಬ್ಬ ಉತ್ತರನ್ನು ನೋಡಿದಿರಿ. ಇಂದು ಮುಂದೆ ವೀರಾಂಗನಿಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರನ್ನು ನೋಡುವಿರಿ ಅಲ್ವೇ ಸ್ವಾಮಿ? ಉತ್ತರ ಪ್ರಿಯಾ, ನಾನು ನೋಡ್ತಿರೋದು ಏನನ್ನು ಈಶ್ವರ? ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲಯ್ಯ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸಿಲ್ಲ ಸ್ವಾಮಿ. ಮುಖದಲ್ಲಿ ಅರಿಶಿವನ್ನು ಸೂಚಿಸುತ್ತಾ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಬೀಡಿಕೊಳ್ಳುವಳೆ. ಹೋಗು ತರಣವೀರ, ನೀನು ಯುದ್ಧದಲ್ಲಿ ಸ್ಥಿರನಾಗು. ನಾನು ನೋಡ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ಥಳಿಯಲ್ಲಿ ಶರೀಷದ ಮಾರ್ಧವ, ಸಂಪಿಯ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಇಹ ಸಂಸಾರ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ತದಲ್ಲಿ ನೀನು ನಾರಿ ರತ್ನಳು, ನೀನು ಕ್ಷತ್ರಿಯ ರತ್ನ. ನಿನ್ನ ಗೌರವ ಕೀರ್ತಿ ಸಂಪತ್ತು ಪ್ರಾಣೇಶ್ವರ. ರವಿ ಜಾರಿದ ಶಶಿ ಮೂಡಿದ ಹುಣ್ಣಿಮೆ ರಾತ್ರಿಯ ಕಾಣಲು ಬಂದೆ, ತಣ್ಣನೆ ಹಾಲಿನ ಬೆಳಕಲಿ ನಿಂದೆ, ವಿರಹದಿ ಬೆಂದೆ ನೆನಪಲಿ ನೊಂದೆ, ಬಾರೆ ಗೆಳತಿ ಎಂದೆ ಈ ಸೇರೆ ನನ್ನನು ಹಿಂದೆ. ಆ ರವಿ ಜಾರಿದ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂದು ಬಂದ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ. ಜೊತೆಯಾಗಿ
ಗುಹೆಯಲ್ಲಿ ಹಾಯಾಗಿ ಓಡಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ഇരുളെಲ್ಲ ಸಂಗೀತ ನಾವಾಡುವ ರವಿ ಜಾರಿದ ಭಾಷೆ ಮೂಡಿದ ತಂಗಾಳಿ ಬೀಸಿ ಶಶಿ ಮೂಡಿದ ಬೆಂಗಾಳಿ ಬೀಸಿ ಬಂತು ಲಾಡಿ ವೈದ್ಯ ಓ ಹಾಗಾದರೆ ನನಗೋಸ್ಕರ ಸ್ವಲ್ಪ ಒದಗಿಸುವುದಿಲ್ಲವೇ? ಹಾಗಾದರೆ ನಿನಗಾವ ಗೌರವವಿಲ್ಲವೇ? ಇರುವುದು ಸ್ವಾಮಿ. ಈ ದಿನದ ಯುದ್ಧದಲ್ಲಿ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯ ದುಃಖಾವೇಗವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗುದಿಸದೆ ಸಾಹಸಮುಖಿಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾವ ಗೌರವವೂ ಇಲ್ಲವೇ? ಇರುವುದು ಸ್ವಾಮಿ. ಸ್ವಾಮಿ ಮೆರೆದಾಗ ಆತನ ದರಿದ್ರಳಾದ ಮಡದಿಯಾರು? ಪುತ್ರನ ಸಾಹಸವನ್ನು ಕೇಳಿ ಆನಂದ ಭಾಷೆ ಸರಿಸಿದ ಮಾತೆಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅವಳ ಜೀವನ ಸರ್ವಸ್ವ ದೇವ. ದೇವಿ, ಹಾಗಾದರೆ ನಾನೊಂದು ವೇಳೆ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಪ್ರಾಣ ತ್ಯಾಗವನ್ನು ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ಎಂದು ಹೇಳಪ್ರೀತಿ. ಸ್ವಾಮಿ, ದುಃಖಿಸಲಿ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ದುಃಖಿಸಿದರೆ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಪಾದಕ್ಕೆ ಏರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿಯ ಆಜ್ಞೆಯವಳಿಗೆ ದೇವರ ಆಜ್ಞೆ ಇದ್ದಾಗಲ್ಲವೇ? ದೇವಿ, ಆಡ ಪ್ರೇಮದಿ ಪ್ರೇಮದಿ ಕರೆಯುವೆ ನಲ್ಲಿಯು ತನ್ನಗುತ್ತ ಬಾರೇ ಪ್ರೇಯಸಿ, ಹರುಷತಿ ನಲ್ಲಿಯುತ್ತ ಸರಸವನಾಡುವ ಬಾರೇ ರೂಪಸಿ, ಬಾರೇ ಪ್ರೇಯಸಿ. ದೂರ ದೂರ ಹಿಂದೇಕೆ ಸನಿಹ ಬಾರೆ ನನ್ನಾಗೆ, ದೂರ ದೂರ ಹಿಂದೇಕೆ ಸನಿಹ ಬಾರೆ ನನ್ನಾಗೆ. ಇನ್ನು ಚಿಂತೆಯು ನಿನಗೇಕೆ, ತೀರಿಸುವ ಬಾ ನಿನ್ನ ಬಯಕೆ. ಚಿಂತೆ ನಿನಗೇಕೆ, ತೀರಿಸುವ ಬಾ ನಿನ್ನ ಬಯಕೆ. ಬಾರೆ ಬಾ ಗೆಳತಿ, ಹೃದಯದ ಒಡತಿ. ಬಾರೆ ಬಾ ಗೆಳತಿ, ಹೃದಯದ ಒಡತಿ. ಪ್ರೇಮದಿ ಕರೆಯುವೆ ನಲ್ಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ಹರುಷತಿ ನಲ್ಲಿಯುತ್ತ ಸರಸವನಾಡು ಬಾರೇ ರೂಪಸಿ, ಬಾರೇ ಪ್ರೇಯಸಿ. ನಿನ್ನ ಕಂಗಳ
ಕಂಗಳ ರವಿಕಾಂತಿ ಬಯಸುತ್ತಿದ್ದು ಸುಖ ಶಾಂತಿ ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿದ್ದು ಸುಖ ಶಾಂತಿ ನುಡಿಯ ಕೋಗಿಲೆ ರಾಗಾನ ನಡೆಯ ನವಿಲಿನ ನರ್ತನ ನುಡಿಯ ಕೋಗಿಲೆ ರಾಗಾನ ನಡೆಯ ನವಿಲಿನ ನರ್ತನ ಆಡಿ ಕುಣಿಯುವ ಬಾ ಸೇರಿನಲ್ಲಿಯುವ ಬಾ ಆಡಿ ಕುಣಿಯುವ ಬಾ ಸೇರಿನಲ್ಲಿಯುವ ಬಾ ಪ್ರೇಮತಿ ಕರೆಯುವನಲ್ಲಿ ತನ್ನಗುತ್ತ ಬಾರೇ ಪ್ರೇಯಸಿ ಹರುಷತಿನಲ್ಲಿಯುತ್ತ ಸರಸವನಾಡು ಬಾರೇ ರೂಪಸಿ ಬಾರೇ ಪ್ರೇಯಸಿ ಬಾರೇ ರೂಪಸಿ ಜವದಳಿಸಿ ಸೈ ಮೆರವಿ ರಣಭುವಿಯ ಪರಿಯ ವಿಜಯ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಪಾರ್ಥ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾರಥಿಕ ಬಹು ಪದಾದಿ ಪರಿವೃತ ಮಹಾರಥಿಕ ಬಹು ಪದಾದಿ ಪರಿವೃತ ಮಹಾಗಾರಿ ಪದ ಸಮಗ್ರ ಜಯ ಜವದಳಿಸಿ ಸೈ ಮೆರವಿ ರಣಭುವಿಯ ಪರಿಯ ವಿಜಯ ಅಯುತ ನಿವ ಅಯುತ ತುರಗ ಗಜ ಸಹಿತ ಮೆರವಿ ವಿಭವ ಮುದಿತ ಅಯುತ ನಿವ ಅಯುತ ತುರಗ ಗಜ ಸಹಿತ ಮೆರವಿ ವಿಭವ ಮುದಿತ ತುಯಿನ ರೋಜಿ ಕುಲ ಮಹಾಬ್ದಿ ನಿಖಿಲ ತುಯಿನ ರೋಜಿ ಕುಲ ಮಹಾಬ್ದಿ ನಿಖಿಲ ನೃಪ ಭರಿತ ಕುರು ವಿಷಯ ಪರಿಕಲಿತ ನೃಪ ಭರಿತ ಕುರು ವಿಷಯ ಪರಿಕಲಿತ ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ಜವದಳಿಸಿ ಸೈ ಮೆರವಿ ರಣಭುವಿಯ ಪರಿಯ ವಿಜಯ ಅರ್ಜುನ ಪರಮಾತ್ಮ ಇದೇ ನೋಡು ಯುದ್ಧ ಮಾಡುವ ಪುಣ್ಯಭೂಮಿ ಪರಮಾತ್ಮ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರ ಯೋಧರನ್ನೊಂದು ಒಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರ ಯೋಧರನ್ನು ನನಗೆ ತೋರಿಸಿ. ನಿನ್ನೆ ಹೆಚ್ಚೆ ಅರ್ಜುನ ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಾ ಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕಣ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧೂರಾಜನಾದ ಶಕುನಿ ಜಾಯದ್ರತನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಮಸ್ತಕದಲ್ಲಿಯೇ ದುರ್ಯೋಧನ ಮಕ್ಕಳೂ ಇರುವರು. ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ಇತ್ತ ನೋಡು ಪಾರ್ಥ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮಾನ್ ಕುರು ಪಿತಾಮಹ, ಇದೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪಾರ್ಥ, ಏನಾಯ್ತು? ಏಕೆ ವಿಚಲಿತನಾಗಿರುವೆ? ಕೃಷ್ಣ ಜನಾರ್ದನ ಜನಾರ್ದನ ಜನಾರ್ದನ
ಜನಾರ್ದನ ಹರೇ ದೀನೋದಾರಿ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೆ ನಾ ಹರಿ ಬೇಡುವೆ ಕೊಲಲಾರನು ಬಂದು ಬಾಂಧವರನು ನಾ ಕೊಲಲಾರನು ಬಂದು ಬಾಂಧವರನು ನಾ ಕೊಲಲಾರನು ನಾ ಗುರು ಹಿರಿಯರ ನಾನು ಕೊಲಲಾರನು ನಾ ಗುರು ಹಿರಿಯರ ನಾನು ಕೈಯಿಂದ ಗಾಂಡೀವ ಸರಸಿತು ಕೈಯಿಂದ ಗಾಂಡೀವ ಸರಸಿತು ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಹರಿ ಬೇಡುವೆ ನಾ ಹರಿ ಬೇಡುವೆ ಪರಮಾತ್ಮ ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ ಬೇಸಿಗೆ ಬಿಸಿಲಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು ಪರಮಾತ್ಮ ಮೂರು ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ಜ್ಞಾತಿ ವಧೆಗೆ ಗುರುಹಿಂಸೆಗೆ ಕೈಯಾಕಲಾರನು ನನಗೆ ಯುದ್ಧವು ಬೇಡ ರಥವನ್ನು ತಿರುಗಿಸುವ ಮಿತ್ರ ಅರ್ಜುನ, ಈ ವಿಷಮಾವಸಾರದಲ್ಲಿ ಇಂತಹ ಕರ್ಮಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸರಿಸಲಾರದೆ ನೀನಿ ಯುದ್ಧವನ್ನು ದೇವರ್ಬಲವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಸಜ್ಜನ ವಧೆಯು ನನಗೆ ಸಮ್ಮತವಿಲ್ಲ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿದು ಹೋದ ಬಟ್ಟೆಗಳನ್ನು ಬಿಚ್ಚಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ ಪಾರ್ಥ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ಜೀವಾಂತರ ಪ್ರಾಪ್ತಿಯು ಸಹಜವಾದುದು. ಯುದ್ಧವು ಕ್ಷತ್ರಿಯರ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ರೂಢಿಯೋಳು ನಾನು ಕೆಡ ಬಯಸಲ ರೂಢಿಯೋಳು ನಾನು ಕೆಡ ಬಯಸಲ ಮಾಧವ ಬೇಡಿಕೊಂಬೆ ದೇವ ಮಾಧವ ಗದಾದಿಂದ ಶರವ ಉಡು ಬೇಗ ಪಾಠ. ಗದಾದಿಂದ ಶರವ ಉಡು ಬೇಗ ಪಾಠ. ನೋಡು ನೋಡು ಪಾಠ ಎಡಿತನವಿದೇಕೆ ನೋಡು ನೋಡು ಪಾಠ. ಕರದಿ ಗಾಂಡಿ ವಾವ ಧರಿಸಲಾರೆ ದೇವ ಕರದಿ ಗಾಂಡಿ ವಾವ ಧರಿಸಲಾರೆ ದೇವ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಳಲಾರೆ ದೇವ ಮಾಧವ ಬೇಡಿಕೊಂಬೆ ದೇವ ಮಾಧವ ದುಷ್ಟ ಶಿಕ್ಷಣಾನು ಶಿಷ್ಟ ರಾಕ್ಷಣಾನು ಅಂತ. ದುಷ್ಟ ಶಿಕ್ಷಣಾನು ಶಿಷ್ಟ ರಾಕ್ಷಣಾನು ಸೃಷ್ಟಿಕರ್ತ ನಾನು. ಸೃಷ್ಟಿಕರ್ತ ನಾನು ನಿಷ್ಠೆಯಿಂದ ನೋಡು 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 ಪಾರ್ಥ ಎಡಿತನವಿದೇಕೆ ನೋಡು ನೋಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆನ್ನುತ್ತಿದ್ರೆ ನನ್ನ ಹೃದಯವು ಕಂಪಿಸತೊಡಗುವುದು.
ಸರ್ವಾಂಗಗಳು ನಿಶ್ವೇಷಿತವಾಗುವು. ನಾವು ಹೇಳಿಯಲ್ಲ, ಆದರೂ ಯುದ್ಧ ಭೂಮಿಯಿಂದ ವಿಮುಖನಾಗಿರುವನು. ಹೇಳು ವಾಸುದೇವ, ಯುದ್ಧದ ಹೊರತಾಗಿ ಈ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೇ? ಪಾರ್ಥ, ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ. ಅಕೀರ್ತಿ ಭಾಜನಿಸಿವೆ. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ಪಾರ್ಥ, ಪರಮಾತ್ಮ, ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಧರ್ಮ ನಾಶವೋ ಧರ್ಮ ಸಂರಕ್ಷಣೆಯೋ ಉಭಯಭ್ರಷ್ಟನಾಗದಂತೆ ನನಗೆ ದಾರಿಯನ್ನು ತೋರಿಸು ದೇವ. ಪಾರ್ಥ, ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ವರನಾಗು. ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿ, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಿಸ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು? ಪಾರ್ಥ, ಇಹಲೋಕದಲ್ಲಿ ನಾನು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ನನಗೆ ಅವುಗಳ ನೆನಪಿರುವುದು ನಿನಗಿಲ್ಲ. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾಸ್ವರೂಪಿ ದರಿದ್ರೆ ಎನಿಸಿ ಸರ್ವ ಪ್ರಪಂಚಗಳನ್ನು ಧಾರಣ ಮಾಡುವೆನು. ನನ್ನ ವಿಭೂತಿಗಳು ಅಗಣ್ಯ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವೆವು. ಪರಮಾತ್ಮ, ಈ ದಿವ್ಯ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಅರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡ್ತಾನೆ. ತಥಾಸ್ತು ಪಾರ್ಥ. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ಒಂದು ಬಳಲಿದೆ, ದಾರಿ ಕಾಣದೆ ಒಂದು ಬಳಲಿದೆ. ಶಾಂತಿಯ ಕರುಣಿಸೋನಿ ರಾಧಾರಮಣ, ಮುಕ್ತಿಯ ಕರುಣಿಸೋನಿ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಮಾಡು ಕೃಪೆಯನ್ನು ಪಾಮರರೆನ್ನೋಳು, ಮಾಡು ಕೃಪೆಯನ್ನು ಪಾಮರರೆನ್ನೋಳು. ಬೇಗೆಯ ನಾಂ ಸಹಿಸ ರೀತಿಯ ನೀನರಿಯೇ, ಬೇಗೆಯ ನರಿದು ರೀತಿಯ ನೀನು ಸಹಿಸೆ. ಶರಣರ ಪೊರೆಯ ಜೀವನ ನಿಧಿಯೇ, ದಾರಿ ಕಾಣದೆ ಒಂದು ಬಳಲಿದೆ. ಕರುಣಿಸೋನಿ ರಾಧಾರಮಣ, ಮುಕ್ತಿಯ ಕರುಣಿಸೋನಿ. ಪರಮಾತ್ಮ, ಗೋಪಿಕಾ ವಲ್ಲಭ, ನಿನ್ನ ಲಲನ ಚಿತ್ರ ರಂಜಕವಾದ ನಿನ್ನ ಗಂಭೀರ ಸುಹಾಸ ವದನವಲ್ಲ. ಭಯವನ್ನು ಬಿಡು ಪ್ರಣಸಕ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಪಾರ್ಥ, ತೆಗೆದುಕೋ ಧನುರ್ಬಾಣಗಳನ್ನು, ಸಮರಗೀತೆಯನ್ನು ಮೊಳಗಿಸು. ಆಜ್ಞೆ ಮಾಧವ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ನೀಳೋಣ ಜಯ, ಜಯ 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 ಜಯ. ಮಂಗಳವರ ಗುಣ ನೀಳೋಣ ಜಯ, ಜಯ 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 ಹರಿಯೇ, ಜಯ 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 ಹರಿಯೇ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ.
ಬಸವೇಶ್ವರ ಪ್ರಭು ಪೋಸ್ಟ್ ನಾಟಕ ಮಂಡಳಿಗೆ ಜೈ. ಶ್ರೀ ಬಸವೇಶ್ವರ ಪ್ರಭು ಪೋಸ್ಟ್ ನಾಟಕ ಮಂಡಳಿಗೆ ಜೈ. ಶ್ರೀ ಬಸವೇಶ್ವರ ಪ್ರಭು ಪೋಸ್ಟ್ ನಾಟಕ ಮಂಡಳಿಗೆ ಜೈ. ಒಂದೇ ಮಾತರಂ. ಏನೇ ಬರಲಿ ಒಗ್ಗಟ್ಟಿರಲಿ ಭವಂತಿ ಶಿಸ್ತು ಜೈ. ಸುಸ್ತ